ಹಲೋ ನಮಸ್ಕಾರ. ಇವತ್ತು ಬೇಸನ್ ಕಾ ಶೀರಾ ಅಂತ ನಾರ್ತ್ ಇಂಡಿಯಾನಲ್ಲಿ ತುಂಬ ಫೇಮಸ್ ಆಗಿರೋ ಒಂದು ಏಜ್ ಓಲ್ಡ್ ಹೋಮ್ ರೆಮಿಡಿ ಅಂದರೆ ಮನೆ ಮದ್ದು ಮಾಡಿ ತೋರಿಸ್ತಿದ್ದೀನಿ. ಇದು ತುಂಬ ಕಡಿಮೆ ಟೈಮಲ್ಲಿ ಮಾಡಿಬಿಡ್ಬೋದು. ಕಡಲೆ ಹಿಟ್ಟಿನ ಪಾಯಸ ಅಂತ ಇದನ್ನು ಟ್ರಾನ್ಸ್ಲೇಟೆಡ್ ಎಕ್ಸಾಕ್ಟ್ ವರ್ಷನ್. ಬಟ್ ಕರ್ನಾಟಕದಲ್ಲಿ ಇದನ್ನು ಹೆಚ್ಚಿಗೆ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಕೆಳಗಡೆ ಕಮೆಂಟ್ ಮಾಡಿ ಹೇಳಿ ನನಗೆ. ಸೊ ಬನ್ನಿ ಕ್ವಿಕ್ಲಿ ನೋಡೋಣ ಈ ಕಡಲೆ ಹಿಟ್ಟಿನ ಪಾಯಸ ಇಲ್ಲ ಬೇಸನ್ ಕಾ ಶೀರಾ ಹೇಗೆ ಮಾಡೋದು ಅಂತ. ಎಲ್ಲದಕ್ಕೂ ಮೊದಲು ಒಂದು ಪ್ಯಾನ್ಗೆ ತುಪ್ಪ ಹಾಕ್ತಿದ್ದೀನಿ. ಇದ್ರ ಎಕ್ಸಾಕ್ಟ್ ಮೆಜರ್ಮೆಂಟ್ ಮತ್ತು ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ಕೆಳಗಡೆ ಬರೆದಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀವು ಚೆಕ್ ಮಾಡ್ಬೋದು. ನೆಕ್ಸ್ಟ್ ಇದಕ್ಕೆ ಕಡಲೆ ಹಿಟ್ಟು ಹಾಕ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಪೇಸ್ಟ್ ಥರ ಫಾರ್ಮ್ ಆಗುತ್ತೆ ನೀವು ಮಿಕ್ಸ್ ಮಾಡ್ತಾ ಬಂದರೆ. ಆಮೇಲೆ ಇದನ್ನು ಒಂದು 2 ರಿಂದ 3 ನಿಮಿಷ ಇದೇ ಥರ ಬಾಣಲಿನಲ್ಲಿ ಮಿಕ್ಸ್ ಮಾಡ್ತಾ ಇರಿ. ಒಳ್ಳೆ ಸ್ಮೆಲ್ ಕೊಡುತ್ತೆ ಸ್ವಲ್ಪ ಹೊತ್ತಾದಮೇಲೆ. ಇದನ್ನು 8 ತಿಂಗಳು ಮೇಲ್ಪಟ್ಟ ಮಕ್ಳಿಗೆ ಕೊಡ್ಬೋದು. ನೀವು ಮಕ್ಕಳಿಗೆ ಬೆಲ್ಲ ಯೂಸ್ ಮಾಡದೇ ಇದ್ದರೆ ಒಳ್ಳೆಯದು, 1 ವರ್ಷದ ಕೆಳಗಿನ ಮಕ್ಕಳಿಗೆ. ಡೇಟ್ಸ್ ಪೌಡರ್ ಬೇಕಿದ್ರೆ ಹಾಕ್ಬೋದು. ಖರ್ಜೂರದ ಪುಡಿ ಹೇಗೆ ಮಾಡೋದು ಅಂತ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಡ್ತೀನಿ, ಅದನ್ನು ನೋಡಿ ನೀವು. ಆಮೇಲೆ ಇದಕ್ಕೆ ಏಲಕ್ಕಿ ಪುಡಿ, ಮೆಣಸಿನ ಪುಡಿ ಮತ್ತು ಅರಿಶಿಣದ ಪುಡಿ ಎಲ್ಲ ಒಂದು ಚಿಟಿಕೆ ಮಾತ್ರ. ಯಾವುದು ಹೆಚ್ಚಾಗಿ ಬಳಸಬೇಡಿ, ಇಲ್ಲ ಅಂದರೆ ಅದೇ ಜಾಸ್ತಿ ಹೆವಿ ಆಗಿಬಿಡುತ್ತೆ. ಆ ಸ್ಮೆಲ್ಲು ಮಕ್ಕಳು ಇಷ್ಟಪಡೋದಿಲ್ಲ ಅದನ್ನು ತೊಗೊಳೋದಕ್ಕೆ. ಇದು ಪಾಯಸದ ಥರನೇ ಇರಲಿ. ಇದನ್ನು ನೀವು ಬೇಕಿದ್ದರೆ ತೆಳ್ಳಗೆ ಜ್ಯೂಸ್ ಥರ ಮಾಡ್ಕೊಂಡಾದರೂ ಕುಡಿಬೋದು, ಈ ಗಂಜಿ ಕುಡಿದ ಹಾಗೆ. ಇಲ್ಲ ಸ್ವಲ್ಪ ಗಟ್ಟಿಗೆ ಮಾಡಿ ಪಾಯಸದ ಥರ ಕೂಡ ಮಕ್ಳಿಗೆ ಕೊಡ್ಬೋದು. ಈ ಮಸಾಲೆಗಳನ್ನೂ ಹಾಕಿ ಮಿಕ್ಸ್ ಮಾಡಿ 2 ನಿಮಿಷ ಆದಮೇಲೆ ಇದಕ್ಕೆ ಹಾಲು ಹಾಕಿ, ನಂತರ ಸ್ವೀಟನ್ ಮಾಡೋದಕ್ಕೆ ಇದಕ್ಕೆ ಬೆಲ್ಲ ಹಾಕ್ತಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ನೀವು ಖರ್ಜೂರದ ಪುಡಿ ಹಾಕ್ಬೋದು, ಇಲ್ಲ ತಾಟಿ ಬೆಲ್ಲ ಹಾಕ್ಬೋದು, ಇಲ್ಲ ಇನ್ನೇನು ಕೋಕೋನಟ್ ಶುಗರ್ ಅಂತಾನೆ ಸಿಗುತ್ತೆ, ಇಲ್ಲ ನಾರ್ಮಲ್ ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ಇದು ರಿಯಲ್ ಟೈಮ್ ವಿಡಿಯೋ. ಇಲ್ಲಿ ನಾನು ಕರೆಕ್ಟ್ ಟೈಮ್ನಲ್ಲಿ ಹೇಗೆ ಗಟ್ಟಿಗಾಗುತ್ತೆ ಅಂತ ನೀವು ನೋಡ್ಬೋದು. ನಾವು 2 ಕಪ್ಪಷ್ಟು ಹಾಲು ಹಾಕಿದ್ದೀವಿ ಇಷ್ಟು ಕಡಲೆ ಹಿಟ್ಟಿಗೆ ಆ್ಯಕ್ಚುಲಿ. ಬಟ್ ಅದು ಜಾಸ್ತಿ ನೀರು ಸೋಕ್ ಮಾಡಿ ಬೇಗ ಕ್ರೀಮಿ ಟೆಕ್ಸ್ಚರ್ ಕೊಡುತ್ತೆ. ಸೊ ನೀವು ನೋಡ್ತಾ ಇರೋ ಹಾಗೆ ಇದು ತಕ್ಷಣ ಗಟ್ಟಿ ಆಗುತ್ತೆ. ನಿಮಗೆ ಗಟ್ಟಿಗೆ ಬೇಕು ಅಂದರೆ ಸ್ವಲ್ಪ ಹೊತ್ತು ಜಾಸ್ತಿ ಕುದಿಸಿ, ನಿಮಗೆ ಜ್ಯೂಸ್ ಥರ ಬೇಕು ಅಂದರೆ ಬೇಗ ತೆಗೆದುಬಿಡಿ. ಇದನ್ನು ದಿನಕ್ಕೆ 2 ಬಾರಿ ಕೊಡೋದ್ರಿಂದ ಇನ್ಸ್ಟೆಂಟ್ ಎನರ್ಜಿ, ಯಾಕಂದರೆ ಸುಸ್ತಾಗಿರುತ್ತಲ್ಲ ಆ ಟೈಮಲ್ಲಿ, ಕೆಮ್ಮು ನೆಗಡಿ ಆಗಿದ್ದ ಟೈಮಲ್ಲಿ ಮಕ್ಕಳಿಗೆ ಇದನ್ನು ಕೊಟ್ಟರೆ ಅವರಿಗೆ ಸುಸ್ತು ಕಡಿಮೆ ಆಗುತ್ತೆ. ಮತ್ತು ಕೆಮ್ಮು ನೆಗಡಿ ಕೂಡ ಅತಿ ಶೀಘ್ರದಲ್ಲಿ ಕಡಿಮೆ ಆಗುತ್ತೆ. ದೊಡ್ಡವರು ಕೂಡ ಇದನ್ನು ಆ ಟೈಮಲ್ಲಿ ಮಾಡಿ ಕುಡಿಬೋದು. ಇಲ್ಲದೇ ಇದ್ದರೂ ಇಟ್ ಈಸ್ ಅ ವೆರಿ ನೈಸ್ ಡೆಸರ್ಟ್. ನೀವು ಯಾವಾಗಾದರೂ ಏನಾದರೂ ಡಿಫ್ರೆಂಟಾಗಿ ತಿನ್ನಬೇಕು, ಕುಡಿಬೇಕು ಅನಿಸ್ದಾಗ ಇದನ್ನು ಮಾಡ್ಕೊಳ್ಳಿ ಸಂಜೆ ಹೊತ್ತು. ಸೊ ನೀವು ನೋಡಿದ ಹಾಗೆ ಇದು ಕ್ರೀಮಿ ಟೆಕ್ಸ್ಚರ್ಗೆ ಬಂದಿದೆ. ಈಗ ನನಗೆ ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕು ಇದು, ಹಾಗಾಗಿ ಇನ್ನೊಂದು ನಿಮಿಷ ಇದನ್ನು ಮಿಕ್ಸ್ ಮಾಡ್ತೀನಿ. ಇದಕ್ಕೆ ನೀವು ಡ್ರೈ ಫ್ರೂಟ್ ಪೌಡರ್ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ತುಪ್ಪದಲ್ಲಿ ಹುರಿದ್ಬಿಟ್ಟು ಡ್ರೈ ಫ್ರೂಟ್ಸ್ನ ಹಾಗೆ ಗಾರ್ನಿಷ್ ಮಾಡಲಿಕ್ಕೆ ಬಳಸ್ಬೋದು. ಪಾಯಸ ಅಲ್ವಾ, ತುಪ್ಪದಲ್ಲಿ ನೀವು ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿ ಹಾಕ್ಕೊಂಡು ಫ್ರೈ ಮಾಡಿ ಇದ್ರ ಜೊತೆಗೆ ಸರ್ವ್ ಮಾಡಿ, ಮಿಕ್ಸ್ ಮಾಡಿ. ಸೊ ಬೇಸನ್ ಕಾ ಶೀರಾ ಇಲ್ಲ ಕಡಲೆ ಹಿಟ್ಟಿನ ಪಾಯಸ ರೆಡಿಯಾಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ ಬರೆಯೋದನ್ನು ಮರಿಬೇಡಿ. ಮತ್ತು ಹಲವಾರು ರೆಮಿಡೀಸ್, ಮನೆಮದ್ದು ಇದೆ ನಮ್ಮ ಚಾನಲ್ನಲ್ಲಿ. ಅದ್ರ ಲಿಂಕ್ ಎಲ್ಲ ಕೊಡ್ತೀನಿ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡಿ. ಸೊ ಮತ್ತೆ ಸಿಗುವ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್.